ಮಾತಾಡಿ. ನೀನೇ ನೆಲಗೆ ನೀನೇ ನೆಲಗೆ ಅಮ್ಮ ಸಾನುರಾಗದೆ ವರಿಸದೆ ಶೌರ್ಯದಲ್ಲೇ ಸಾನುರಾಗದೆ ವರಿಸದೆ ಶೌರ್ಯದಲ್ಲೇ ಚೂಡಿಯ ಬಯಸಿದರೆ ಏನಾಗ್ತೇ ನೀನೇ ನೆಲಗೆ ಜಯ ಜಯ ಜಗದಂಬಾ ಜಯ ಜಯ ದುರ್ಗಾಂಬಾ ಶುಂಭನ ಮಾತನಾಡುತ್ತಾ ರಕ್ತಬೀಜ ವಂದಿಸ್ತಾ ಇದ್ದಾನೆ ತಾಯಿ. ನಿನ್ನನ್ನು ಕಾಣಬೇಕು ಎನ್ನುವ ಆತುರದಲ್ಲಿ ಬಂದೆ. ಕಾಣುವುದೇನಮ್ಮ? ಪೂರ್ಣ ಚಂದ್ರನಲ್ಲಾದರೂ ಕಳೆ ಎನ್ನುವ ಕೊರತೆಯನ್ನು ಕಾಣಬಹುದಂತೆ. ನಿನ್ನ ಮುಖದಲ್ಲಿ ಎಳ್ಳಿಟ್ಟು ಕಳೆಯ ಕೊರತೆ ಇಲ್ಲವಮ್ಮ. ನಿರಬ್ರ ಶುಭ್ರವಾದ ನಿರ್ಮಲಾಕಾಶದಂತೆ ಗೋಚರವಾಗುತ್ತಾ ಇದೆ ನಿನ್ನ ವದನ. ತಾಯೇ, ಬ್ರಹ್ಮನ ಸೃಷ್ಟಿಯಲ್ಲಿ ಇನಿತಾದರೂ ಕೊರತೆ ಇರ್ತದೆ, ನಿನ್ನಲ್ಲಿ ಎಳ್ಳಿನಿತು ಕೊರತೆ ಇಲ್ಲ. ಯಾಕೆ? ನೀನು ಬ್ರಹ್ಮನನ್ನೇ ಸೃಷ್ಟಿಸಿದವಳು. ಇನ್ನು ಕೊರತೆ ಎಲ್ಲಿಂದ ಬರುವುದಕ್ಕೆ ಸಾಧ್ಯ? ತಾಯೇ, ಅರಳಿದ ಕುಸುಮದಲ್ಲಿ ಎರಡು ಗತಿಗಳಿರ್ತದೆ. ಒಂದು ನಾಡಿನಲ್ಲಿ ಅರಳುವುದು, ಮತ್ತೊಂದು ಕಾಡಿನಲ್ಲಿ ಅರಳುವುದು. ನಾಡಿನಲ್ಲಿ ಅರಳಿದ ಪುಷ್ಪ ಏನಾಗುತ್ತದೆ? ದೇವರನ್ನು ಶೃಂಗಾರ ಮಾಡುತ್ತದೆ, ಮುತ್ತೈದೆಯರ ಸಿರಿಮುಡಿಯನ್ನು ಅಲಂಕರಿಸುತ್ತದೆ. ಅದೇ ಕಾಲದಲ್ಲಿ ಹುಟ್ಟಿದ ಹೂವು ಯಾರ ಕಣ್ಣಿಗೂ ಬೀಳದೆ ನಶಿಸುವಾಗುತ್ತದಮ್ಮ. ಅಂತಹ ಕಾಲದಲ್ಲಿ ಹುಟ್ಟಿದ ಹೂವಿನಂತಾಗಬಾರದು ನಿನ್ನ ಬದುಕು ಎನ್ನುವ ಕಾರಣಕ್ಕಾಗಿ ನಮ್ಮೊಡೆ ಶುಂಭನಿನ್ನನ್ನು ಬಯಸಿದ. ನಲ್ಲೆಯಾಗಿ ಬರಬೇಕು ಅಂತ ಸುಗ್ರೀವನಲ್ಲಿ ಹೇಳಿ ಕಳಿಸಿದ. ಒಳ್ಳೆ ಎಂತೆ ಯಾಕಮ್ಮ ನಮ್ಮೊಡೆ ಶುಂಭನ ಬಗ್ಗೆ ತಿಳಿಯದೇ ಈ ರೀತಿಯ ಮಾತುಗಳನ್ನಾಡಿದಿಂದ ಗೊತ್ತಾಯಿತು. ಅಮ್ಮ, ನಮ್ಮೊಡೆ ಶುಂಭ ಸಾಮಾನ್ಯರಲ್ಲ. ಮೂರು ಲೋಕದ ನೀನು ಮೂರು ಲೋಕದ ಸುಂದರಿ. ನಮ್ಮೊಡೆ ಶುಂಭನ ಬಗ್ಗೆ ತಂದೆ ಸಮಾನ, ನೀನು ತಾಯಿ ಸಮಾನಳು. ಹಾಗಾಗಿ ನಿನಗೆ ಕರಮುಗಿದು ಪ್ರಾರ್ಥಿಸುವುದು. ಕರದಲ್ಲಿ ಹಿಡಿದಂತಹ ಮರಣವನ್ನು ತರುವವನು ಬದಿಗಿದ ತಾಯಿ. ಸುಮ್ಮ ಮಾಲೆಯನ್ನು ಹಿಡಿದುವಾರಮ್ಮ. ನಿನಗಾಗಿ 8 ಮೊಳ ಉದ್ದದ ಚಿನ್ನದ ಪಲ್ಲಕ್ಕೆ ಸಿದ್ಧವಾಗಿ ನಿಂತಿದೆ. ವಾದ್ಯ ಮೇಳಗಳ ಸಮ್ಮೇಳನದಲ್ಲಿ ಶೋಭಾಯಾತ್ರೆಯಲ್ಲಿ ನಾನು ಕರ್ಕೊಂಡು ಹೋಗುತ್ತೇನೆ. ಆ ದಂಡಿಗೆಗೆ ಈ ರಕ್ತಬೀಜನು ಹೆಗಲು ಕೊಡ್ತಾನಮ್ಮ. ಮತ್ತೊಮ್ಮೆ ನಿನ್ನ ಪಾದಕ್ಕೆ ಆನಂದನಾಗಿ ಬೇಡಿಕೊಳ್ಳುವುದು. ನಮ್ಮೊಡೆ ಶುಂಭನ ಅಭೀತೆಯಾಗಿ, ಆಪ್ತೆಯಾಗಿ, ಸುಪ್ರೀತಿಯಾಗಿ ಬಾರಮ್ಮ. ಎಷ್ಟಾದ್ರೂ ದುಷ್ಟ ನಮ್ಮಡೆ ಶುಂಭ ನಿನಗೆ ದುಷ್ಟನಾಗಿರಬಹುದು ತಾಯಿ. ಆದರೆ ಪರಶುಮಣಿಯ ಸ್ಪರ್ಶದಿಂದ ಕಬ್ಬಿಣವು ಚಿನ್ನವಾಗುವುದಿಲ್ಲವೇ? ನಿನ್ನ ಕೈ ಹಿಡಿಯುವುದರಿಂದ ನಮ್ಮಡೆ ಶುಂಭ ಯಾಕೆ ಒಳ್ಳೆಯವರಾಗಬಾರದು? ಬೀಜ ತೀರ್ಮಾನವನ್ನು ಸಂಧಾನಕ್ಕೆ ಬಂದಂತ ಸುಗ್ರೀವನಲ್ಲಿ ಈ ಮೊದಲೇ ಹೇಳಿ ಕಳುಹಿದ್ದೇನೆ. ಅದನ್ನ ಅರಿತು ನಿನ್ನ ಒಡೆಯ ದುರಕ್ಕಾಗಿ ಬರಬೇಕಿತ್ತು, ಬರಲಿಲ್ಲ. ಅದರ ಮೊದಲು ಅಲ್ಪರಾದಂತ ನಿಮ್ಮನ್ನೆಲ್ಲ ಕಳುಹಿಸಿಕೊಟ್ಟ ನನ್ನ ಕೈಗೆ ಕೊಲ್ಲಿಸಿದ ರಣ ಹೇಳಿ ಅಂತ ಮನೆ ಒಳಗೆ ಕುಳಿತಿದ್ದಾರಲ್ಲ ನಿನ್ನ ಒಡೆಯನೊಬ್ಬ ಷಂಡ.
ನಸಲು ಹೊಡೀತಾ ಇದೆ. ಬ್ರಹ್ಮದೇವನ ವರವಿ ಹೀಗೆ ತೊಟ್ಟು ರಕ್ತವಿದ್ರೆ ಕೋಟಿ ರಕ್ತವಿದೆ. ಹೋರಾಕಾರ ಮರೆದಿರೋದು ಜಾತಿ ಹಿರಿಯರವರೆಲ್ಲ ಧಾರವರರು ಹೇರುವುದಕ್ಕಾಗಿ ಭೂಮಿಗೆ ನಿಲ್ಲವಾದ ನಾಲ್ಗೆಯನ್ನು ಚಾಚಿ ರಕ್ತ